ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನ ಆನಂದಿಸಿ. ಅಪ್ಪು, ನಾನು ಹೇಳಿದೆಲ್ಲ ನೆನಪಿದೆ ಅಲ್ವಾ? ಹ್ಞೂ ಮಮ್ಮಿ, ನೆನಪಿದೆ. ಏನ್ ನೆನಪಿದೆ ಹೇಳು ನೋಡೋಣ. ಗುರ್ತು ಪರಿಚಯ ಇಲ್ದವ್ರ ಹತ್ರ ಮಾತಾಡ್ಬಾರ್ದು, ಗುರ್ತು ಪರಿಚಯ ಇಲ್ದವ್ರ ಹತ್ರ ಹೋಗ್ಬಾರ್ದು, ಗುರ್ತು ಪರಿಚಯ ಇಲ್ದವ್ರ ಹತ್ರ ಏನೇನೋ ಇಸ್ಕೊಂಡ್ ತಿನ್ಬಾರ್ದು. ಗುಡ್. ಮಮ್ಮಿ ಹೇಳಿದನ್ನೇ ಹೇಳಿ ಹೇಳಿ ನನ್ನ ಬೋರ್ ಮಾಡ್ತೀಯ ಮಮ್ಮಿ ನೀನು. ಹೌದು ಕಂದ, ಒಳ್ಳೇದನ್ ಹೇಳಿದ್ರೆ ಬೋರೆ ಅನ್ಸತ್ತೆ. ನೋಡು, ನನ್ಗೆ ಏನೇ ಹೇಳಿದ್ರು ಅದ್ ನೀನ್ ಒಳ್ಳೇದಕ್ಕೆ. ಇಲ್ಲಿ ಕೆಲವ್ರು ಇದಾರೆ, ಅವ್ರ ನಮಗ್ ತೊಂದರೆ ಕೊಡೋದಕ್ಕೆ ಅಂತಾನೆ ಇದಾರೆ. ಅವ್ರಿಂದ ಹುಷಾರಾಗಿರ್ಬೇಕಲ್ವಾ? ಮಮ್ಮಿ ಯು ಡೋಂಟ್ ವರಿ, ನಾನ್ ನೋಡ್ಕೋತೀನಿ. ಹೌದು ಸರ್, ಕಂಡಿದ್ದೀನಿ. ನೀವು ನೋಡ್ಕೋತೀರಾ? ಮೊದಲು ನೀವು ನಿಮ್ಮನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಆಮೇಲೆ ಉಳಿದವ್ರು ನೋಡ್ಕೊಳ್ಳುವಂತೆ. ಬನ್ನಿ. ಅಯ್ಯೋ, ನನ್ನ ಹೇರ್ ಸ್ಟೈಲು. ಓ, ಇದು ಬೇರೆನೋ? ಇದು ಸರಿ ಸರಿ ಮಾಡಪ್ಪ. ಇಲ್ಲ ಬಿಡ. ಈಗ ಸರಿ ಆಯ್ತು ನೋಡ. ಯಾಕೋ ಹಂಗ್ ನೋಡ್ತಾ ಇದೀಯಾ? ಫ್ರೆಂಡ್, ನೀವ್ ಯಾಕೋ ವಿಚಿತ್ರವಾಗಿ ಆಡ್ತಾ ಇದೀರಾ? ಲೇ, ಪ್ರತಿ ಸತಿ ನೀವ್ ಮೀಟ್ ಮಾಡಿದಾಗ್ಲೂ ಇದೇ ಹೇಳ್ತಿಲ್ಲ. ನಾನು ಕ್ಯಾಶುವಲ್ ಆಗಿದ್ದೀನಲ್ಲೋ. ನೀವು ನನ್ನ ಮುಂಚೆ ಬೇರೆ ತರ ಮಾತಾಡ್ತಾ ಇದ್ರಿ. ಬೇರೆ ತರ ಅಂದ್ರೆ? ಕ್ಲೀನ್ ಆಗಿ ಮಾತಾಡ್ತಾ ಇದ್ರಿ. ಈಗೇನು ಏರೋಪ್ಲೇನ್ ಆಗಿ ಮಾತಾಡ್ಸ್ತಾ ಇದ್ದಾರ ಸರ್? ನೋಡಿ ಫ್ರೆಂಡ್, ನಿಮ್ ಫ್ರೆಂಡ್ ಇಷ್ಟು ಕಾಮಿಡಿ ಆಗಿ ಮಾತಾಡ್ತಾ ಇದ್ರೆ, ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇದ್ರೆ ಅವ್ರ ಕಾಮಿಡಿ. ಆಯ್ತು ಬಿಡಪ್ಪ, ನೀವೇ ಮಾತಾಡ್ಕೊಳ್ಳಿ. ನಾನು ಸೈಲೆಂಟ್ ಆಗಿ ಸೈಡ್ಗೆ ಇದ್ದು ಬಿಡ್ತೀನಿ. ಎಷ್ಟೇ ಆಗ್ಲಿ ನಾನು ಕಬಾಬ್ ಅಲ್ಲಿರೋ ಮೂಳೆ ಅಲ್ವಾ? ಈಗಿದ್ರೆ ನಿಮ್ಗೆ ಒಳ್ಳೇದು. ಮಾತಾಡ್ಕೊಳ್ಳಿ. ಫ್ರೆಂಡ್, ಈಗ ನೀವ್ ಆನ್ಸರ್ ಮಾಡಿ. ಹೇಳಪ್ಪ. ಯಾಕೆ ಮಮ್ಮಿ ತರನೇ ಪ್ರೀತಿ ಮಾಡ್ತೀರಾ, ಮಮ್ಮಿ ತರನೇ ಹಗ್ ಮಾಡ್ತೀರಾ? ಯಾಕೆ? ಯಾಕೆಂದ್ರೆ ಡೇ ಬೈ ಡೇ ನಮ್ಮಿಬ್ಬರದು ಫ್ರೆಂಡ್ಶಿಪ್ ಸ್ಟ್ರಾಂಗ್ ಆಗ್ತಾ ಇದೆ, ನಮ್ಮ ಬಾಂಡಿಂಗ್ ಬೆಳೀತಾ ಇದೆ. ಅದಕ್ಕೆ ಹಂಗಂದ್ರೆ ಓಕೆ. ಸರಿ, ಅದೇ ಖುಷಿಗೆ ಒಂದು ಹಕ್ ಮಾಡ್ಬೋದಲ್ಲ? ನನಗೂ ಅಷ್ಟೇ ಫ್ರೆಂಡ್. ಈಗ ನಿಮ್ನ ನೋಡ್ಬೇಕು, ನಿಮ್ ಜೊತೆ ಮಾತಾಡ್ಬೇಕು ಅಂತ ಅನ್ಸುತ್ತೆ. ಅದಕ್ಕೆ ಈ ಕಡೆನೇ ನೋಡ್ತಾ ಇದ್ದೆ. ನೋಡು, ನಮ್ಮ ಫ್ರೆಂಡ್ಶಿಪ್ ಎಷ್ಟು ತಿಕ್ ಆಗ್ತಾ ಇದೆ ಅಂತ. ಹೌದು ಹೌದು, ನಿಮ್ ಮಗ ಸಿಕ್ಕದ್ನಾ? ಸಿಕ್ತ? ಹೌದಾ, ನಿಮ್ ಮಗ ಸಿಕ್ಬಣ್ಣ? ನಾನು ಅವನ್ನ ನೋಡ್ಲೇಬೇಕು. ಬನ್ನಿ. ಅದು ಇಷ್ಟೊಂದು ಅರ್ಜೆಂಟ್ ಯಾಕೋ? ಈಗ ಸ್ಕೂಲ್ ಮುಗಿಸ್ಕೊಂಡು ಬಾ, ಸಂಜೆ ಸಿಗು. ಆಗ ಅವನ್ ಯಾರು ಏನು ಫ್ಲಾಶ್ ಬ್ಯಾಕ್ ಪೂರ್ತಿ ಹೇಳ್ಬಿಡ್ತೀನಿ. ಗೆಳೆಯ, ನೋಡ್ದೇನೋ ಗೊತ್ತಿಲ್ದೇನೆ ನಿಮ್ಮಿಬ್ಬರ ಮಧ್ಯೆ ಎಷ್ಟು ಕೆಮಿಸ್ಟ್ರಿ ಬಿಲ್ಡ್ ಆಗ್ತಿದೆ ಅಂತ. ಇದಕ್ಕೆ ಕಣೋ ಋಣಾನ ಸಂಬಂಧ ಅನ್ನೋದು, ಕರಳು ಬಳ್ಳಿ ಸಂಬಂಧ ಅಂತ ಹೇಳೋದು. ಅಮೃತಧಾರೆ, ನನ್ನ ಅಮೃತಧಾರೆ.